ಸಿಟ್ಟು ಯಾರಿಗಿರುತ್ತೆ ಅವರಿಗೆ ಬದುಕು ಬಹಳ ಕಷ್ಟ. ಯಾರು ಸಿಟ್ಟಿನವರಿರ್ತಾರೆ ಅವ್ರ ಮನೆಯವರು ಪಾಡಂತೂ ಬೇಡ. ಆ ಸಿಟ್ಟೆಲ್ಲ ಯಾರ ಮೇಲೆ ಬಿಡ್ತೀವಿ ಅಂದ್ರೆ ಯಾರು ತಿರುಗಿ ಬಿಡೋದಿಲ್ಲ ನಮ್ಮ ಮೇಲೆ, ಮನೆಯವ್ರ ಮೇಲೆ ಬಿಡ್ತೀವಿ. ಬೇರೆ ಯಾರು ನಮ್ಮ ಜೊತೆಗೆ ಬಾಳ್ವೆ ನಡೆಸೋದಿಲ್ಲಪ್ಪ. ಅವರು ಅದೆಷ್ಟು ಉತ್ತಮರಾಗಿದ್ರೇನು, ನಮ್ಮ ಜೊತೆಗೆ ನಾವೊಂಥರ ರಾಕ್ಷಸರಿದ್ದಂಗಿದ್ದೇವೆ. ನಾವು ಸೋತಾಗ ಅಥವಾ ಆರೋಗ್ಯ ಕೆಟ್ಟಾಗ ಸುಸ್ತಾದಾಗ ನಮ್ಮನ್ನು ಆರೈಕೆ ಮಾಡಕ್ಕೆ ಉಳಿಯೋದು ಯಾರಂದ್ರೆ ನಮ್ಮಿಂದ ಏನೂ ಉಪಕಾರ ಪಡ್ಕೊಳ್ತೆ. ಬಯಸ್ಕೊಂಡವರು, ನಮ್ಮ ಸಿಟ್ಟಿಗೆ ಗುರಿ ಆದವರು ನಮ್ಮ ಮನೆಯವರು ಮಾತ್ರ, ಇದು ಅವ್ರ ಕುಟುಂಬಕ್ಕೂ ಆಗಿದೆ.